ಹೇ ಹೆಣ್ಣೆ, ಅಂದವಿದೆ ಎಂದು ಅಹಂಕಾರ ಬೇಡ. ನಿನ್ನ ಅಸ್ತಿತ್ವ ಅಂದದಿಂದಲ್ಲ, ಅಂತರಂಗದಿಂದ. ಅದನ್ನ ನೀನು ಮರೆಯಬೇಡ. ಸರಸ್ವತಿಯನ್ನ ಜನ ಸ್ಮರಿಸಿಕೊಳ್ಳುವುದು ವಿದ್ಯೆಯ ಕಾರಣದಿಂದ. ಲಕ್ಷ್ಮಿಯನ್ನ ಸ್ಮರಿಸುವುದು ಸಂಪತ್ತಿನ ಕಾರಣದಿಂದ. ರಾಧೆಯನ್ನ ಸ್ಮರಿಸುವುದು ತ್ಯಾಗ ಮತ್ತು ಪ್ರೇಮದ ಕಾರಣದಿಂದ, ಅಂದದ ಕಾರಣದಿಂದ ಅಲ್ಲ. ಪ್ರತಿ ನಾರಿಯನ್ನ ಸ್ಮರಿಸುವುದು, ಗುರುತಿಸುವುದು ಅವಳಂತರಂಗದ ವಿಶಿಷ್ಟ ಗುಣ ಧರ್ಮಗಳಿಂದ, ಬಾಹ್ಯ ಸೌಂದರ್ಯದಿಂದಲ್ಲ. ನಿನ್ನಂಥ ಬತ್ತಿ ಎಣ್ಣೆಗಳಿರುವವರೆಗೆ ಮಾತ್ರ. ನಿನ್ನಂತರಂಗ ಅನಂತವಾಗಿ ಪ್ರಜ್ವಲಿಸುವ ದಿನಕರನಂತೆ ಅಲ್ಪಾಯುಷಿ. ನಿನ್ನಂದದ ಬದಲು ಅವಿನಾಶಿಯಾದ ನಿನ್ನಂತರಂಗದೆಡೆಗೆ ಗಮನ ಹರಿಸು. ಹೇ ಹೆಣ್ಣೆ, ಅಂದವಿದೆ ಎಂದು ಅಹಂಕಾರ ಬೇಡ. ನಿನ್ನ ಅಸ್ತಿತ್ವ ಅಂದದಿಂದಲ್ಲ, ನಿನ್ನಂತರಂಗದಿಂದ. ಹೇ ನಾರಿ, ನಿನ್ನ ನೀನರಿ, ಸರ್ವಕ್ಕೂ ನೀನೇ ಬುನಾದಿ.